ಹಾಯ್, ಎಲ್ರಿಗೂ ನಮಸ್ಕಾರ, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಇವತ್ತು ನಾನು ಇಬ್ರು ಕರ್ಕೊಂಡು ಅಕ್ವಾ ಟನಲ್ ಶೋಗೆ ಹೋಗ್ತಾ ಇದ್ವಿ. ಇಲ್ಲಿ ಜೆ ಪಿ ನಗರ್ 8th ಫೇಸ್ ಅಲ್ಲಿ ಇರೋದು. ಚಪ್ಪಲ್ ಹಾಕೊಂಡು ಹೊಸಲು ದಾಟ್ ಕೂಡುದು ಹೋಗಚ್ಚೆ. ಓಕೆ, ಇವಾಗ ಹೊರಡ್ತಾ ಇದ್ದೀವಿ, ಹೋಗೋಣ. ಏನೇನಿರುತ್ತೆ ಏನು ಅಂತ ಎಲ್ಲ ತೋರಿಸ್ತೀನಿ. ಇದು ನನ್ನ ಡ್ರೆಸ್, ಇದು ಆಲ್ರೆಡಿ ತುಂಬ ಹಳೇದು, ಹಾಕೇ ಇರಲಿಲ್ಲ ಎಷ್ಟೊಂದು ದಿನ ಆಗಿತ್ತು. ಇದು ನಂಗೆ ತುಂಬ ಫೇವ್ರೇಟ್ ಡ್ರೆಸ್, ಅವಾಗಂತೂ ಸುಮಾರು ಸರಿ ಹಾಕ್ಕೊಂಡು ಬಿಟ್ಟಿದ್ದೀನಿ. ಇವಾಗ ಅದಕ್ಕೆ ಮತ್ತೆ ಇದನ್ನೇ ಹಾಕ್ಕೊಂಡಿದ್ದೀನಿ. ಕಲರ್ ಕೂಡ ಅಷ್ಟೇ, ನಂಗೆ ಒಂಥರ ಇಷ್ಟ ಆಗುತ್ತೆ ಕಲರ್. ಇದು ಚೆನ್ನಾಗಿದೆ ಅಲ್ವಾ, ಕಲರು ಸಖತ್ತಾಗಿದೆ. ಈ ಥರ ಡ್ರೆಸ್ ಸುಮಾರು ಜನ ಹತ್ರ ನೋಡಿದ್ದೀನಿ ನಾನು. ಆ್ಯಕ್ಚುಲಿ ಸೇಮ್ ಕಲರ್ ಸೇಮ್ ಡ್ರೆಸ್, ಚೆನ್ನಾಗಿದೆ ಇದು, ನಂಗೆ ತುಂಬ ಇಷ್ಟ ಆಯ್ತು ಇದು. ಆ್ಯಕ್ಚುಲಿ ಎಷ್ಟು ಜನ ಹಾಕ್ಕೊಂಡ್ರು, ಮುಂಚೆ ಎಲ್ಲ ಏನು ಅನಿಸ್ತಾ ಇತ್ತು, ಇವು ಒಂಥರ ಕಾಪಿ ಕೆಟ್ ಆಗುತ್ತೆ ಅಂತ ಅನಿಸ್ತಾ ಇತ್ತು. ಬಟ್ ಇವಾಗ ಹಂಗಿಲ್ಲ, ಚೆನ್ನಾಗಿದೆ ಈ ಡ್ರೆಸ್, ಚೆನ್ನಾಗಿದೆ ಅಲ್ವಾ, ಹಂಗಾಗಿ ಚೆನ್ನಾಗಿದೆ ಅಂತ ಅನಿಸುತ್ತೆ. ಇವಾಗ ಹೋಗೋಣ, ಬರೀ ನಿಮಗೆ ಕವರ್ ಮಾಡಿ ತೋರಿಸ್ತೀನಿ ಆದಷ್ಟು ಹೇಗಿದೆ ಏನು, ಮತ್ತು ಪ್ರೈಸ್ ಎಲ್ಲ ಏನಾಗುತ್ತೆ, ಎಂಟ್ರೆನ್ಸು ಎಲ್ಲದೂ. ಇದು ಎರಡು ಕಡೆ ಇದೆ ಅಂತೆ, ಒಂದು ಕಡೆ ಕೆಂಗೇರಿ ಬಸ್ ಟರ್ಮಿನಲ್ ಮತ್ತು ಇಲ್ಲಿ 8th ಫೇಸು. ಎಲ್ಲಿದೆ ಗೊತ್ತಾ 8th ಫೇಸಲ್ಲಿ? ಕೆಂಗೇರಿ ಹೋಗೋ ರೋಡ್ ಅಂತ ಬರುತ್ತೆ. 8th ಫೇಸ್ ಟು ಕೆಂಗೇರಿಗೆ ಒಂದು ಬಸ್ ಹೋಗುತ್ತೆ, ರೋಡ್ ಒಂದು ರೋಡ್ ಇದೆ, ಆ ರೋಡಲ್ಲಿ ಬರುತ್ತೆ ಇದು. ಹೋಗೋಣ ಬನ್ನಿ. ಇವಾಗ ಸ್ಟಾರ್ಟ್. ಬ್ಯಾಗ್ ತೊಗೊಳ್ಬೇಕಾ? ಸರಿ ತೊಗೊಂಡು. ನಾವು ಇವಾಗ ಲೊಕೇಶನ್ನ ರೀಚ್ ಆಗಿದ್ದೀವಿ. ನಾನು ಲೊಕೇಶನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಟೈಮಿಂಗ್ಸ್ ಬಂದುಬಿಟ್ಟು ಸಂಜೆ 4 ಗಂಟೆಯಿಂದ ರಾತ್ರಿ 9 ಗಂಟೆ ತನಕ ಅಂತ ಹಾಕಿದ್ದಾರೆ. ನಾವು ಇವಾಗ ಟಿಕೆಟ್ ಕೂಡ ತೊಗೊಂಡಾಗಿದೆ, ಬನ್ನಿ ಒಳಗಡೆ ಹೋಗೋಣ, ಏನೇನಿದೆ ಅಂತ ನೋಡೋಣ. 100 ರುಪೀಸ್ ಪರ್ ಹೆಡ್ಡು. ಕ್ಯಾಶ್ ಇದೆ, ಫೋನ್ಪೇ, ಗೂಗಲ್ ಪೇ, ಕಾರ್ಡ್ ಎಲ್ಲ ತೊಗೊಳ್ತಾರೆ. Thank you.
ನೋಡ್ತಾ ಇದ್ದೀರಲ್ಲ, ಇದೇ ಅಕ್ವಾ ಟನಲು. ಏನು ಅಂತ ಎಕ್ಸೈಟ್ಮೆಂಟ್ ಅಂತ ಏನು ಅನಿಸ್ಲಿಲ್ಲ, ತುಂಬ ಡಿಫ್ರೆಂಟ್ ಟೈಪ್ಸ್ ಆಫ್ ಫಿಶಸ್ ಇದೆ ಅಂತ ಏನು ಅನಿಸ್ಲಿಲ್ಲ. ಮಾಮೂಲಿ ನೀವು ಯಾವ್ದಾದ್ರು ಅಕ್ವೇರಿಯಂ ಶಾಪ್ಗೆ ಹೋದರೂ ಕೂಡ ಇದೇ ಥರ ಫಿಶಸ್ ಇರುತ್ತೆ, ಅದೇ ಫಿಶಸ್ಸು. ಅದು ಬಿಟ್ಟು ಬೇರೆ ಎಕ್ಸೈಟ್ಮೆಂಟಲ್ಲಿ ನೋಡಬೇಕು ಆ ಥರ ಎಲ್ಲ ಏನೂ ಇಲ್ಲ, ನಾರ್ಮಲ್ ಫಿಶಸ್ಸೇ ಇರೋದು. ಬಟ್ ಈ ರೀತಿ ಹಾಕಿದಾರಲ್ಲ, ಅದು ಸ್ವಲ್ಪ ಚೆನ್ನಾಗಿ ಕಾಣಿಸುತ್ತೆ, ಮಕ್ಕಳು ಒಂಥರ ಖುಷಿ ಪಡ್ತಾರೆ. ಅಷ್ಟೇ ಬಿಟ್ಟರೆ ಏನು ಅಂತ ಏನು ಚೆನ್ನಾಗಿಲ್ಲ ಇದು ಅಂತ ನನಗನ್ನಿಸ್ತು. ಇದೇನು ಅಕ್ವಾಟನಲ್ಲಿ ಏನು ಓಕೆ ಓಕೆ ಅಷ್ಟೇ. ಶಾಪಿಂಗ್ ಎಲ್ಲ ಚೆನ್ನಾಗಿದೆ ಒಳಗಡೆ, ಮತ್ತು ಇದು ಹೊರಗಡೆ ಆಟ ಆಡೋಕ್ಕೆ ನ್ಯಾಷನಲ್ ಫೇರ್ ಅಂತ ಇದೆಯಲ್ಲ, ಫ್ಯಾಮಿಲಿ ಫೇರು, ಗೇಮ್ಸ್ ಎಲ್ಲ ಆಟ ಆಡೋಕ್ಕೆಲ್ಲ ಚೆನ್ನಾಗಿದೆ. ಬಟ್ ಜನಕ್ಕೆ ಇಷ್ಟ ಆಯಿತು ಇದೆಲ್ಲ, ತುಂಬ ಜನ ಫಿಶ್ ಎಲ್ಲ ನೋಡ್ಬಿಟ್ಟು ತುಂಬ ಖುಷಿ ಪಡ್ತಾಯಿದ್ರು. ಬಟ್ ನನಗೇನು ಅಷ್ಟು ಸ್ಯಾಟಿಸ್ಫೈ ಅಂತ ಏನು ಅನ್ನಿಸ್ಲಿಲ್ಲ, ಇದು ಅಷ್ಟೊಂದು ಚೆನ್ನಾಗಿದೆ ಅಂತ ಏನು ಅನ್ನಿಸ್ಲಿಲ್ಲ, ಓಕೆ ಓಕೆ ಅಂತ ಅನ್ನಿಸ್ತು ಅಷ್ಟೇ. ಮಕ್ಕಳು ಮಾತ್ರ ತುಂಬ ಖುಷಿಪಟ್ಟರು ನೋಡ್ಬಿಟ್ಟು, ಚೆನ್ನಾಗಿ ಎಂಜಾಯ್ ಮಾಡಿದ್ರು. ಸುತ್ತಮುತ್ತ ಎಲ್ಲ ಮೇಲ್ಗಡೆ ಎಲ್ಲ ನೀರಿತ್ತಲ್ವ ಫಿಶ್ ಅದನ್ನೆಲ್ಲ, ಬಟ್ ಡಿಫ್ರೆಂಟ್ ಟೈಪ್ಸ್ ಆಫ್ ಫಿಶಸ್ ಇಲ್ಲ ಮಮ್ಮಿ, ಸೇಮ್ ಅದೇ ಫಿಶಸ್ ಇದೆ ಅಂತ ಹೇಳ್ತಾಯಿದ್ರು. ಇದೊಂದು ಸ್ವಲ್ಪ ಡಿಫ್ರೆಂಟ್ ಆಗಿತ್ತು, ಕ್ರಾಕೊಡೈಲ್ ಥರ ಇತ್ತು, ಹಾಗಾಗಿ ಇದೊಂದು ಸ್ವಲ್ಪ ಖುಷಿಯಿಂದ ನೋಡ್ತಾಯಿದ್ರು. ನೋಡಿ, ಕ್ರಾಕೊಡೈಲ್ ಥರ ಫೇಸ್ ಇದೆ, ಆ ಥರ ಫಿಶ್ ಇತ್ತು ಇದು. ಇದೇ ಲಾಸ್ಟು, ಇದಾದಮೇಲೆ ನೆಕ್ಸ್ಟು ಶಾಪಿಂಗ್ ಥರ ಎಲ್ಲ ಒಂದು ಮಾಡಿದ್ದಾರೆ. ಅಂದರೆ ಅಲ್ಲಿ ಸ್ವಲ್ಪ ಕಾಸ್ಟ್ಲಿನೇ, ಏನಂತ ರೀಸ್ನೇಬಲ್ ಪ್ರೈಸ್ ಅಂತ ಏನಿಲ್ಲ, ಬಟ್ ಚೆನ್ನಾಗಿದೆ, ವೆರೈಟೀಸ್ ಎಲ್ಲ ಚೆನ್ನಾಗಿತ್ತು. ಇಯರಿಂಗ್ಸ್ ಆಗಿರ್ಬೋದು, ನೆಕ್ ಪೀಸು ಎಲ್ಲ ಚೆನ್ನಾಗಿತ್ತು. ಈ ಕಡೆ ಮಕ್ಳಿಗೆ ಆಟದಕ್ಕೂ ಅಷ್ಟೇ ಚೆನ್ನಾಗಿತ್ತು, ಎಲ್ಲ ಇಷ್ಟ ಆಯ್ತು ನನಗೆ ನೋಡ್ಬಿಟ್ಟು, ಒಂಥರ ಯುನೀಕ್ ಆಗಿತ್ತು ಐಟಮ್ಸ್ ಎಲ್ಲ. ಮತ್ತು ಈ ಕಡೆ ರೈಟ್ ಸೈಡಲ್ಲಿ ಒಂದು ಇದು ಶೂ ರ್ಯಾಕ್ದು ಶಾಪ್ ಇತ್ತು, ಅದು ಕೂಡ ಅಷ್ಟೇ ಯುನೀಕ್ ಅಂತ ಅನ್ನಿಸ್ತು, ಚೆನ್ನಾಗಿತ್ತು ಅದು ಕೂಡ. ಬಟ್ ನಾನೇನು ಕೇಳೋಕ್ಕೆ ಹೋಗಲಿಲ್ಲ. ಇಲ್ಲಿ ನೋಡಿ, ಇದೇ ನಾನು ಹೇಳಿದ್ದು ಶಾಪು, ಮಕ್ಕಳಿಗೆ ಇಷ್ಟ ಆಗುತ್ತೆ, ಇದು ಕಲರ್ಫುಲ್ ಆಗಿತ್ತು ಇಲ್ಲ. Thank you.
ಹೀಗೆ ಒಂದು ರೌಂಡು ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ನಾವು ಈ ಕಡೆ ಬಂದರೆ ನಿಮಗೆ ಫೋಟೋ ಸೆಷನ್ ಎಲ್ಲ ಮಾಡ್ಕೋಬೋದು. ಫೋಟೋಸ್ ಎಲ್ಲ 3D ಫೋಟೋಸ್ ಎಲ್ಲ ಇದೆ ಇಲ್ಲಿ. ಅಂತಂದರೆ ನಿಂತ್ಕೊಂಡ್ರೆ ನೀವು ಅಲ್ಲೇ ನಿಂತಿದ್ದೀರಾ ಅನ್ನೋ ಥರ ಒಂಥರ ಫೀಲ್ ಚೆನ್ನಾಗಿರುತ್ತೆ. ಆ ರೀತಿ ಫೋಟೋಸ್ ಎಲ್ಲ ತೆಗೆಸ್ಕೊಂಡು ಆರಾಮಾಗಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿಕೊಂಡು ಮುಂದೆ ಹೋದರೆ ನಿಮಗೆ ಇಲ್ಲಿ ರೋಬೋಟಿಕ್ ಅನಿಮಲ್ಸ್ ಇದೆ. ಅಂದರೆ ಅದಕ್ಕೆ ಸೌಂಡ್ ಎಲ್ಲ ಮಾಡುತ್ತೆ, ಜೊತೆಗೆ ಮೂಮೆಂಟ್ ಕೂಡ ಮಾಡುತ್ತೆ. ಆ ರೀತಿ ಮಾಡಿದ್ದಾರೆ, ಅದನ್ನು ಕೂಡ ನಿಮಗೆ ತೋರಿಸ್ತೀನಿ. ಇಲ್ಲಿ ನೀವು ಬರೀ ಅಕ್ವಾಟನಲ್ ಶೋ ಅಂತ ಅಂದ್ಕೊಂಡು ಬರಬೇಡಿ, ಇಲ್ಲಿ ಸುಮಾರಷ್ಟಿದೆ. ಅಂದರೆ ಶಾಪಿಂಗ್ ಇದೆ, ತಿನ್ನಕ್ಕಿದೆ, ಗೇಮ್ಸ್ ಇದೆ. ಏನ್ ಮಾದು, ವೈಟ್ ಟೈಗರ್ ನೋಡಿದ್ರಲ್ಲ, ಸ್ವಲ್ಪ ಅನಿಮಲ್ಸ್ನ ಈ ರೀತಿ ರೋಬೋಟಿಕ್ ಥರ ರೆಡಿ ಮಾಡಿದ್ರು. ಈ ಥರ ಒಂದು ಶೋ ಆಲ್ರೆಡಿ ಜೆಪಿನಗರಲ್ಲಿ ಆಗಿತ್ತು. ನಾನು ಲಾಸ್ಟ್ ಟೈಮ್ ಹೋಗಿದ್ದೆ, ನನ್ನ ಮಗಳನ್ನ ಕರ್ಕೊಂಡು ಹೋಗಿದ್ದೆ. ರೋಬೋಟಿಕ್ಸ್ ಏನೋ ಬರ್ಡ್ ರೋಬೋಟ್ ರೋಬೋಟಿಕ್ ಬರ್ಡ್ಸ್ ಅಂತ ಏನೋ ಶೋನೋ ಏನೋ ಇಂಟರ್ನ್ಯಾಷನಲ್ ಅಂತ ಏನೋ ಹಾಕಿದ್ರು. ಅದರಲ್ಲಿಕ್ಕೆ ಆಲ್ರೆಡಿ ಹೋಗಿದ್ವಿ ನಾವು. ಅದೇ ಥರ ಇಲ್ಲೂ ಸ್ವಲ್ಪ ಅಂದರೆ ಅಷ್ಟೊಂದು ಇರಲಿಲ್ಲ, ಸ್ವಲ್ಪ ಮಾಡಿದರು. ಇದಾದಮೇಲೆ ಇಲ್ಲಿ ಗೇಮ್ಸ್ ಎಲ್ಲ ಇದೆ. ಆ್ಯಸ್ ಯೂಶ್ವಲ್ ಎಲ್ಲ ಫೇರಲ್ಲೂ ಇದೇ ಥರ ಜಾಯಿಂಟ್ ವೀಲು, ಕೊಲಂಬಸ್ಸು, ಡ್ಯಾಶಿಂಗ್ ಕಾರು, ಈ ಥರ ರೋಲರ್ ಕೋಸ್ಟರು, ಈ ಥರ ಎಲ್ಲ ಒಂದಷ್ಟು ಇದೆ ಗೇಮ್ಸು. ಅದಾದಮೇಲೆ ತಿನ್ನಕ್ಕೆ ಕೂಡ ಇಲ್ಲಿ ಚಾಟ್ಸ್ ಎಲ್ಲ ಇದೆ. ಆಮೇಲೆ ಫೈನಲಿ ಸ್ಕೇರಿ ವರ್ಡ್ ಅಂತ ಏನು, ಅದೇ ಸ್ಕೇರಿ ವರ್ಡ್ ಭೂತದ ಮನೆ ಅಂತ ಹೇಳಿತ್ತು, ಅದು ಕೂಡ ಅಷ್ಟೇ ಚೆನ್ನಾಗಿತ್ತು. ಅದನ್ನು ಎಕ್ಸ್ಪೀರಿಯೆನ್ಸ್ ಮಾಡಿದ್ವಿ ನಾವು. ಅದಕ್ಕೆ ಬಂದು 50 ರೂಪಾಯಿ ತೊಗೊಂಡ್ರು. ಆಮೇಲೆ ನಾವು ಒಂದು ರೋಲರ್ ಕೋಸ್ಟ್ರಲ್ಲಿ ಹೋಗಿದ್ವಿ, ಅದಕ್ಕೆ 70 ರೂಪೀಸ್ ತೊಗೊಂಡ್ರು. ಇಲ್ಲಿ ಎಲ್ಲ ಗೇಮ್ಸೂ 70 ರೂಪೀಸ್ ತೊಗೊಳ್ತಾರೆ. ಆ ಸ್ಕೇರಿ ಹೌಸ್ ಒಂದು 50 ರೂಪೀಸ್ ತೊಗೊಂಡ್ರು, ಇನ್ನೆಲ್ಲದಕ್ಕೂ 70 ರೂಪೀಸು. ಇಲ್ಲೂ ಅಷ್ಟೇ ಗೂಗಲ್ ಪೇ, ಕಾರ್ಡ್ ಮತ್ತು ಏನು ಕ್ಯಾಶ್ ಎಲ್ಲ ನಡೆಯುತ್ತೆ ಎಲ್ಲ ಕಡೆಯೂ. ಇಲ್ಲಿ ಪೂರ್ತಿ ಫೇರಲ್ಲಿ ಎಲ್ಲ ನೀವೇನಾದ್ರು ಶಾಪಿಂಗ್ ಮಾಡ್ತೀನಿ ಅಂದ್ರೂ, ಏನು ಗೇಮ್ಸ್ ಆಡ್ತೀನಿ ಅಂದರು, ಟಿಕೆಟ್ ತೊಗೊಳ್ತೀನಿ ಅಂದ್ರೂ ಆನ್ಲೈನ್ ಪೇಮೆಂಟು, ಆಫ್ಲೈನ್ ಪೇಮೆಂಟು ಎಲ್ಲದೂ ಇದೆ. ಹಂಗೆ ನೋಡಿದ್ರೆ ಇವಾಗ ಓಡಿಸ್ಬೇಕಾದ್ರೆ ಹೆಂಗಿರುತ್ತೆ ನೋಡಿ.
ನೋಡಿ ಇದೆ, ಇನ್ನ ಇಲ್ಲಿ ನೋಡಿ ಬ್ಯಾಕ್ ಸೈಡ್ ಇಂದ ತೋರಿಸಿ, ಬ್ಯಾಕ್ ಸೈಡ್ ನೋಡಿ. ಭಯ ಆಗ್ತಾ ಇದೆಯಾ? ಸೌಂಡಿಗೆ ಭಯ ಆಗ್ತದೆ. ಬರೀ ಸೌಂಡ್ ಅಷ್ಟೇ ಇದೆ. ಅವರು ಮನುಷ್ಯ, ಅವರು ಮನುಷ್ಯ ರಚನೆ ಡ್ರೆಸ್ ಹಾಕೊಂಡಿದ್ದಾರೆ ಅಷ್ಟೇ ಆತರ, ಹೆದ್ರಕೋಬಾರ್ದು, ಡ್ರೆಸ್ ಹಾಕೊಂಡಿದ್ದಾರೆ ಅಷ್ಟೇ ಆತರ. ನಡಿ ನಡಿ ಹೋಗಿ ಏನಾಗಲ್ಲವ, ಹೆದ್ರಕೋಬಾರ್ದು. ನೋಡು ಹೆಂಗಿತ್ತಮ್ಮ, ಅವ್ರ ಯಾರೋ ಒಬ್ರು ಕಣ್ಣು, ನನಗೆ ಕಣ್ಣು ಇದು ಆಗ್ತಿತ್ತು, ಕಣ್ಣು ಕಾಣಿಸ್ತಾ ಇತ್ತಲ್ಲ ಅವ್ರದ್ದು, ಕಣ್ಣು ಮಿಟುಕ್ ಮಿಟುಕ್ಸ್ತಿದ್ರು ನಮ್ಗೆ, ಅವ್ರು ಭಯ ಆಗೋಯ್ತು.
ಇವಾಗ ಆಲ್ಮೋಸ್ಟ್ ಎಲ್ಲ ಆಯ್ತು, ಇವಾಗ ಹೊರಡ್ತಾ ಇದೀವಿ. ಇಲ್ಲೇನೋ ಸ್ವಲ್ಪ ಬಿಂಗಾಣಿ ಶಾಪಿಂಗ್ ಇದೆ, ನೋಡೋಣ. ಇವಾಗ ಎಲ್ಲ ಮುಗೀತು, ನಾವು ಮನೆಗೆ ಹೊರಡ್ತಾ ಇದ್ದೀವಿ. ಇದಾಗಿತ್ತು ಇವತ್ತಿನ ವೀಡಿಯೋ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್, ಶೇರ್, ಕಮೆಂಟ್, ಮತ್ತು ಯಾರಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿ ಏನಾದರೂ ಬೇಕು ಅಂತಂದರೆ ನೀವು ನನಗೆ ಕಮೆಂಟ್ ಮಾಡಿ ತಿಳಿಸಿ, ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಓಕೆನಾ? ಬರಲಾ? ಬಾಯ್, ಸಿ ಯು, ಥ್ಯಾಂಕ್ಸ್ ಫಾರ್ ವಾಚಿಂಗ್.